ಕಾವೇರಿ ಕಾವೇರಿ ಬನ್ನಿ ಸ್ವಾಮಿ. ಸ್ವಾಮಿ, ಪುರೋಹಿತರ ಮನೆಗೆ ಹೋಗಿದ್ರಲ್ಲ, ಏನಾಯ್ತು? ಮದ್ವೆ ನಿಶ್ಚಯ ಆಯ್ತಾ? ಮದುವೆ ನಿಶ್ಚಯ ಮಾಡ್ಕೊಂಡೇ ಬಂದೆ ಕಣಿ. ಹೌದಾ? ಯಾವಾಗ ಸ್ವಾಮಿ? ಇನ್ನು 2 ದಿನದಲ್ಲಿ ಶುಕ್ರವಾರನೇ ಮದುವೆ. ಏನು, ಇನ್ 2 ದಿನದಲ್ಲಿ ಮದುವೆನಾ? ಹೌದು ಕಾವೇರಿ. ಯಾಕ್ರಿ ಇಷ್ಟು ಅರ್ಜೆಂಟ್ ಆಗಿ ಫಿಕ್ಸ್ ಮಾಡಿದಿರಲ್ಲ? ಅಲ್ಲ, ಹಣಕ್ಕೆ ಏನ್ ಮಾಡ್ತೀರಾ? ನೋಡು, ಹೋಗು ಬರೋ ಖರ್ಚಿಗೆಲ್ಲ 10,000 ಹಣವಿದೆ ಕಣಿ. ಸ್ವಾಮಿ, 10,000 5,000ದಲ್ಲಿ ಎಲ್ಲ ಖರ್ಚು ನಡೆಯುತ್ತೆ ಅಂತ ತಿಳ್ಕೊಂಡಿದ್ದೀರಾ? ಸ್ವಾಮಿ, ವರ ಒಪ್ಪಸಾರ ಅಂತ ಹೇಳಿ ಅದಕ್ಕೆ ಎಷ್ಟೊಂದು ಖರ್ಚಾಗುತ್ತಲ್ವಾ? ನೋಡು ಕಾವೇರಿ, ಅಳಿಯಂದಿರು ವರದಕ್ಷಿಣೆ ಬೇಡ ಅಂತ ಹೇಳಿದ್ದಾರೆ ಕಣಿ. ಅಲ್ಲ ಸ್ವಾಮಿ, ಅವ್ರು ಬೇಡ ಅಂದಿದ ತಕ್ಷಣ ನಮ್ಮ ಮನೆ ಮಗಳಿಗೆ ಏನು ಹಾಕ್ತೆ ಬರೀದ ಇಲ್ಲಿ ಕಳ್ಸಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ ರೀ, ಖಂಡಿತ ಸಾಧ್ಯ ಇಲ್ಲ. ನಮ್ ಕೈಯಲ್ಲಾದಷ್ಟು ಅವಳಿಗೆ ಏನಾದ್ರೂ ಮಾಡಿ ಕಳಿಸ್ಲೇಬೇಕು. ಹೌದು ಕಾವೇರಿ, ನೀನು ಹೇಳುವ ಮಾತು ನಿಜವಿದೆ. ಇದ್ದೊಬ್ಬ ತಂಗಿಗೆ ವರದಕ್ಷಿಣೆ ಹಾಕುವ ಯೋಗ್ಯತೆ ಈ ಬಡವನಲ್ಲಿ ಇಲ್ಲ ಅಂತ ಅವಮಾನ ಮಾಡುವಂತ ಮದುವೆ. ಎಲ್ಲಾದರೂ ಹೋಗಿ ಸಾಲ ಪಟ್ಟುಕೊಂಡು ಬರ್ತೀನಿ. ಈಗಾಗ್ಲೇ ಮೈ ತುಂಬಾ ಸಾಲ ಇದೆ. ಈಗ ಸಾಲ ತಗೊಳ್ತೀನಿ ಅಂತ ಹೋದ್ರೆ ಯಾಕಂದ್ರೆ ಸಾಲ ಕೊಡ್ತಾರೆ ಹೇಳಿ? ಅದಕ್ಕೆ ದೀಪಾಳ ಮದುವೆಯನ್ನು ಮುಂದಕ್ಕೆ ಹಾಕೊಂಡವೆ. ಬೇಡ ಬೇಡ ಸ್ವಾಮಿ, ಬೇಡ. ನನ್ ತಂದೆಯವ್ರು ಕೊಟ್ಟಿರೋ ಒಂದ್ ಸರ ಇದೆ, ಅದನ್ನ ಅವಳ ಕೊರಳಿಗೆ ಹಾಕೊಂಡ್ರ ಕಾವೇರಿ, ಈ ಸರವನ್ನು ನಮ್ಮ ಮಾವನವರು ನಿನಗೆ ಪ್ರೀತಿಯಿಂದ ಉಡುಗೊರೆ ಹಾಕಿದ್ದಾರೆ. ಈ ಉಡುಗೊರೆಯನ್ನು ನನ್ನ ತಂಗಿಗೆ ಕೊಟ್ಟಿರುವ ವಿಷಯ ಅವರಿಗೆ ಗೊತ್ತಾದರೆ ನಾನು ಅವರಿಗೆ ಮುಖವನ್ನು ಹೇಗೆ ತೋರಿಸಲಿ? ಅವಳು ನನಗೆ ಮಗಳ ಸಮಾನ. ಈ ತಾಯಿ ಪ್ರೀತಿಯಿಂದ ಅವಳಿಗೆ ಉಡುಗೊರೆ ಕೊಡನ್ನ ಯಾರಾದ್ರೂ ತಡೆಯೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಸ್ವಾಮಿ. ಅಯ್ಯಯ್ಯೋ, ಮದ್ವೆ ಇನ್ ಸ್ವಲ್ಪ ದಿನ ಇದೆ, ತಡೀರಿ, ತುಂಬಾ ಕೆಲಸ ಇದೆ, ಒಳಗಡೆ ಅವನ ಬನ್ನಿ. ಏನು ಅಣ್ಣ ಅದಕ್ಕೆ ಸೇರಿ ಏನೋ ವಿಚಾರ ಮಾಡ್ತಾ ನಿಂತಿದ್ದೀರಲ್ಲ? ಬಾರಮ್ಮ ರೂಪ, ನಿನ್ಗೊಂದು ಸಂತೋಷದ ವಿಷಯ ಇದೆ, ಸಿಹಿ ವಿಷಯ. ಏನಕ್ಕೆ? ರೂಪ, ನಿನಗೆ ಶುಕ್ರವಾರ ಮದುವೆ. ಆಹಾ, ಮದುವೆ ಅಂದ ತಕ್ಷಣ ಮುಖದಲ್ಲಿ ನಗು ನೋಡು. ಅಣ್ಣ, ನಾಳೆ ಬರುವ ಶುಕ್ರವಾರ ದೀಪನ್ ಮದುವೆ ಅಂತೆ. ಹೌದಪ್ಪ ತಮ್ಮ, ನಿನ್ಗೆ ಯಾರು ಹೇಳಿದ್ರು? ಪ್ರದೀಪ್ ಸರ್ ಹೇಳಿದ್ರಣ್ಣ. ಆಹಾ, ಇನ್ ಮುಂದೆ ಶರಣಪ್ಪ ಅವರು ಈ ಮನೆಗೆ ಅಳಿಯ. ಇದೇ ಸಂದರ್ಭದಲ್ಲಿ ಎಲ್ಲರೂ ಆಡಿ ಕುಣಿಯೋಣ, ಹಾಗೆ ಊಟ ಕೂಡ ಮಾಡೋಣ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಒಂದು ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೋಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಆಗಲೆಂದು ಸಂಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ ಹಾರೈಸುವೆ ನಾನೇ ದಿನ ಚಂದ್ರ ಎಲ್ಲಿಯಂದು ಕಿವಿಯಲ್ಲಿ